ನಟಿ ಶಕೀಲಾ ಅಂದ್ರೆ ಯುವಕರಿಂದ ಮುದುಕರವರೆಗೂ ಎಲ್ಲರೂ ಇಷ್ಟಪಡುವ ನಟಿ. ಇವರಿಗೆ ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ಬೇರೆ ದೇಶಗಳಲ್ಲೂ ಕೂಡ ಸಹಸ್ರಾರು ಅಭಿಮಾನಿಗಳಿದ್ದಾರೆ. ಇವರು ನಟಿಸಿದ ಸಿನಿಮಾಗಳು ಭಾರತದ ಭಾಷೆಗಳಲ್ಲಷ್ಟೇ ಅಲ್ಲದೆ ನೇಪಾಳಿ ಭಾಷೆಗೂ ಡಬ್ ಆಗಿದೆ. ಅಷ್ಟರ ಮಟ್ಟಿಗೆ ಇತ್ತು ಶಕೀಲಾ ಅವರ ಜನಪ್ರಿಯತೆ. ಮೂಲತಃ ಆಂಧ್ರಪ್ರದೇಶದಲ್ಲಿ ಜನಿಸಿದ್ದ ಶಕೀಲಾ ಅವರು ಹೆಚ್ಚು ಜನಪ್ರಿಯತೆ ಪಡೆದಿದ್ದು ಮಲಯಾಳಂನಲ್ಲಿ. ಮಲಯಾಳಂ, ತೆಲುಗು, ತಮಿಳು ಚಿತ್ರರಂಗದಲ್ಲಿ ಅತ್ಯಂತ ಜನಪ್ರಿಯ ವಯಸ್ಕರ ಸಿನಿಮಾಗಳ ನಟಿಯಾಗಿದ್ರು ಶಕೀಲಾ. ಮಲಯಾಳಂ, ತಮಿಳು, ತೆಲುಗು, ಕನ್ನಡ ಸೇರಿದಂತೆ ದಕ್ಷಿಣ ಭಾರತದ ಎಲ್ಲಾ ಭಾಷೆಯ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಇವರು ನಟಿಸಿದ ಸಿನಿಮಾಗಳು ನೇಪಾಳಿ, ಸಿಂಹೇಳಿ ಸೇರಿದಂತೆ ವಿದೇಶಿ ಭಾಷೆಗಳಿಗೂ ಡಬ್ ಆಗಿದೆ. ಅದರ ಮೇಲೆ ಹುಡುಗರಿಂದ ವಯಸ್ಸಾದವರವರೆಗೂ ಎಲ್ಲರ ನಿದ್ದೆ ಕದ್ದಿದ್ರು ನಟಿ ಶಕೀಲಾ. ಯುವಕರ ಪಾಲಿನ ಕನಸಿನ ರಾಣಿಯಾಗಿದ್ರು. ನೀಲಿ ಚಿತ್ರಗಳ ರಾಣಿಯಾಗಿ ತೆರೆ ಮೇಲೆ ಮೆರೆದು ಸಾಕಷ್ಟು ಹಣ ಹೆಸರು ಗಳಿಸಿದ್ರು. ಇವರ ಸಿನಿಮಾಗಳಿಗೆ ಎಷ್ಟು ಬೇಡಿಕೆ ಇತ್ತು ಅಂದ್ರೆ, ಕಷ್ಟದಲ್ಲಿದ್ದ ಎಷ್ಟು ನಿರ್ಮಾಪಕರು ಇವರ ಸಿನಿಮಾ ನಿರ್ಮಾಣ ಮಾಡಿ ಕೈತುಂಬ ಹಣ ಮಾಡಿಕೊಂಡಿದ್ದಾರೆ. ತೆರೆಯ ಮೇಲೆ ಇಷ್ಟು ಗ್ಲಾಮರಸ್ ಆಗಿ ಇರುವ ನಟಿಯ ನೈಜ ಜೀವನದ ಬಗ್ಗೆ ಕೇಳಿದ್ರೆ ಬಹಳ ನೋವಾಗುತ್ತೆ. ನಂಬಿದವರೇ ಇವರಿಗೆ ಮೋಸ ಮಾಡಿದ್ರು, ಇವರನ್ನ ಕಡೆಗಣಿಸಿದ್ರು. ಇವರ ವೈಯಕ್ತಿಕ ಜೀವನದ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಹಲವಾರು ಜನರಿಗೆ ಬಹಳ ಕುತೂಹಲವಿದೆ. ಶಕೀಲಾ ಅವರ ಜೀವನದಲ್ಲಿ ನಡೆದ ಕೆಲವು ಪ್ರಮುಖ ಘಟ್ಟಗಳನ್ನ ನಿಮಗಾಗಿ ತೋರಿಸ್ತೀವಿ ನೋಡಿ. 1975 ಆಂಧ್ರಪ್ರದೇಶದಲ್ಲಿ ಬಹಳ ಬಡ ಕುಟುಂಬದಲ್ಲಿ ಜನಿಸಿದ್ದು ನಟಿ ಶಕೀಲಾ. ಇವರ ಪೂರ್ಣ ಹೆಸರು ಶಕೀಲಾ ಬೇಗಂ. ಇವರ ತಂದೆ ಕೂಲಿ ಕೆಲಸ ಮಾಡ್ತಾ ಇದ್ರು. ಇವರ ತಾಯಿ ಮನೆಯಲ್ಲಿ ಮಕ್ಕಳನ್ನ ನೋಡಿಕೊಳ್ತಾ ಇದ್ರು. ಇವರ ತಂದೆಗೆ ಬರ್ತಾ ಇದ್ದ ಸಂಪಾದನೆಯಲ್ಲಿ ಮೂರು ಹೊತ್ತು ಊಟ ಮಾಡುವುದು ಸಹ ಕಷ್ಟವಾಗ್ಬಿಟ್ಟಿತ್ತು. ಮನೆಯವರ ಕಷ್ಟವನ್ನು ನೋಡಿ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ಕೆಲಸ ಮಾಡಿ ಮನೆಯ ಜವಾಬ್ದಾರಿ ತೆಗೆದುಕೊಳ್ಳಬೇಕು ಎಂಬ ನಿರ್ಧಾರಕ್ಕೆ ಬರ್ತಾರೆ ಶಕೀಲಾ. ಆದರೆ ಅವರ ಸ್ವಂತ ತಾಯಿಯೇ ಅವರನ್ನು ಮಗಳನ್ನು ದೂಡಬಾರದ ಕೆಲಸಕ್ಕೆ ದೂಡ್ತಾರೆ. ಬಲವಂತವಾಗಿ ಇಷ್ಟವಿಲ್ಲದೆ ಇನ್ನೊಬ್ಬನಿಗೆ ದೇಹ ಒಪ್ಪಿಸುವ ಕೆಲಸ ಅದು. ಇದರಿಂದ ಮಾನಸಿಕವಾಗಿ ಬಹಳ ನೋವನ್ನು ಅನುಭವಿಸ್ತಾರೆ ಶಕೀಲಾ. ಆ ಸಮಯದಲ್ಲಿ ಸ್ಥಳೀಯರು ಕೆಲ ಜನ ಇವರ ಅಂದ ಚಂದವನ್ನ ಹೊಗಳುತ್ತಾರೆ. ಆ ಸಮಯದಲ್ಲಿ ತಮ್ಮ ಸೌಂದರ್ಯದ ಬಗ್ಗೆ ತಾವೇ ಹೆಮ್ಮೆ ಪಟ್ಟುಕೊಳ್ಳುವ ಶಕೀಲಾ ನಟಿಯಾಗಬೇಕು ಅಂತ ನಿರ್ಧರಿಸ್ತಾರೆ. ಇವರಿಗೆ ಬಹುದೊಡ್ಡ ಸ್ಫೂರ್ತಿಯಾಗುವುದು ದಕ್ಷಿಣ ಭಾರತದ ಬಹು ಜನಪ್ರಿಯ ಮತ್ತೊಬ್ಬ ಹಾಟ್ ನಟಿ ಸಿಲ್ಕ್ ಸ್ಮಿತಾ. ನಟಿಸಬೇಕು ಎಂಬ ಕನಸು ಕಾಣುವ ಶಕೀಲಾ ಅವರಿಗೆ ಸಿಗುವುದು ನೀಲಿ ಚಿತ್ರಗಳಲ್ಲಿ ನಟಿಸುವ ಅವಕಾಶ. ಬೇರೆ ಚಿತ್ರಗಳಲ್ಲಿ ಇವರು ನಟಿಸಲೇ ಇಲ್ಲ. ಆದರೆ ಯಾವುದಕ್ಕೂ ಅಂಜದೆ ಸಿಕ್ಕ ಪಾತ್ರಗಳಲ್ಲಿ ನಟಿಸ್ತಾರೆ. ಆರಂಭದ ದಿನಗಳಲ್ಲಿ ಶಕೀಲಾ ಅವರು ಸಂಭಾವನೆ ಪಡೆಯದೆ ನಟಿಸಿದ್ದಾರೆ. ಹಾಗೂ ಶುರುವಿನ ದಿನಗಳಲ್ಲಿ ಇವರ ಚಿತ್ರಗಳು ಅಷ್ಟಾಗಿ ಯಶಸ್ಸು ಕಾಣಿಸ್ತಾ ಇರಲಿಲ್ಲ. ಆ ನಂತರ ಕನ್ನಡದ ಆಫ್ರಿಕಾದಲ್ಲಿ ಶೀಲಾ, ತಮಿಳಿನ ರಂಗನಾಯಕಿ ಸೇರಿದಂತೆ ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ರು. ಇವರ ಸಿನಿ ಜೀವನಕ್ಕೆ ದೊಡ್ಡ ತಿರುವು ನೀಡಿದ ಸಿನಿಮಾ 2000 ತೆರೆ ಕಂಡ ಕಿನ್ನರ ತುಂಬಿಗಳ ಹೆಸರಿನ ಮಲಯಾಳಂ ಸಿನಿಮಾ. ಇದರ ನಂತರ ತೆಲುಗು ಚಿತ್ರರಂಗಕ್ಕೆ ಕಾಲಿಡುವ ಶಕೀಲಾ ಅಲ್ಲಿಯೂ ಕೂಡ ದೊಡ್ಡ ಯಶಸ್ಸು ಪಡಿತಾರೆ. ಇಡೀ ದಕ್ಷಿಣ ಭಾರತದಲ್ಲಿ ನೀಲಿ ಚಿತ್ರಗಳ ರಾಣಿಯಾಗ್ತಾರೆ ಶಕೀಲಾ. ಇವರ ಯಶಸ್ಸು ಜನಪ್ರಿಯತೆ ಹೇಗಿತ್ತು ಅಂದ್ರೆ, ಇವರು ನಟಿಸಿದ ಒಂದು ಚಿತ್ರವು ಹಲವಾರು ನಿರ್ಮಾಪಕರಿಗೆ ಹಣದ ಸಮಸ್ಯೆ ಇದ್ದಾಗ ಶಕೀಲಾ ಅವರನ್ನ ಭೇಟಿ ಮಾಡಿ ತಮ್ಮ ಚಿತ್ರದಲ್ಲಿ ನಟಿಸೋಕೆ ಕೇಳಿಕೊಂಡು ಶಕೀಲಾ ಅವರ ಚಿತ್ರದ ಮೂಲಕ ಸಾಕಷ್ಟು ಹಣ ಗಳಿಸಿದ್ದಾರೆ. ಇದರಿಂದ ಹಲವಾರು ಜನ ಸಹಾಯ ಪಡೆದಿದ್ದಾರಂತೆ. ಜೊತೆಗೆ ಅವರ ಮನೆಗೂ ಶಕೀಲಾ ಹೆಸರನ್ನೇ ಇಟ್ಟಿದ್ದಾರಂತೆ. 2001 ಮತ್ತು 2002 ಇಸ್ವಿಯಲ್ಲಿ ಸುಮಾರು 40 ವಯಸ್ಕರ ಚಿತ್ರಗಳಲ್ಲಿ ಅಭಿನಯಿಸಿ ದಾಖಲೆ ಮಾಡಿದವರು ನಟಿ ಶಕೀಲಾ. 100 ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರನ್ನ ಮದುವೆ ಆಗೋಕೆ ಹಲವಾರು ಜನ ಕಾಯ್ತಾ ಇದ್ರು. ಇವರಿಂದ ಲಾಭ ಪಡೆದವರು ಸಹ ಬಹಳ ಜನ ಇದ್ದಾರೆ. ಇವರ ವೈಯಕ್ತಿಕ ಜೀವನವನ್ನ ತಿಳಿಯೋಕೆ ಬಯಸಿದವರಿಗೆ ಇವರ ಆತ್ಮಕಥೆ ಪುಸ್ತಕವಿದೆ. ಸಿನಿ ರಂಗದಲ್ಲಿ ನೀಲಿ ಚಿತ್ರದ ನಟಿಯಾಗಿ ಅಷ್ಟು ಎತ್ತರಕ್ಕೆ ಏರಿದ ನಟಿ ನೈಜ ಜೀವನದಲ್ಲಿ ಅಷ್ಟೇ ನೋವನ್ನು ಅನುಭವಿಸಿದ್ದಾರೆ. ಶಕೀಲಾ ಅವರ ಸ್ವಂತ ಮನೆಯವರೇ ಆಕೆಗೆ ಮೋಸ ಮಾಡಿದ್ದಾರೆ. ಕುಟುಂಬದ ಸಮಾರಂಭಗಳಿಂದ ಶಕೀಲರನ್ನ ದೂರ ಇಟ್ಟಿದ್ರು. ಸ್ವಂತ ತಂಗಿಯ ಮಗಳ ಮದುವೆಗೂ ಕೂಡ ಶಕೀಲರನ್ನ ಆಮಂತ್ರಿಸಿರಲಿಲ್ಲ. ನಿಮ್ಮಂತಹ ಕೆಳಮಟ್ಟದ ನಟಿಯರಿಗೆ ಆಹ್ವಾನ ನೀಡೋದಿಲ್ಲ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ರು ಅವರ ತಂಗಿ. ಶಕೀಲಾ ಅವರ ಸ್ವಂತದವರು ಕೂಡ ಹಣಕ್ಕಾಗಿ ಅವರ ಜೊತೆ ಇದ್ರು.
ಇವರ ಹಣವನ್ನೆಲ್ಲ ತಮ್ಮ ವಶಕ್ಕೆ ಪಡೆದುಕೊಂಡರು. ಇವರ ಸಿನಿ ಜೀವನ, ಅದರ ಯಶಸ್ಸು ಮತ್ತು ನೈಜ ಜೀವನ ಆಕಾಶ ಭೂಮಿ ಇದ್ದಂತೆ. ಇದೀಗ ಶಕೀಲಾ ಅವರ ಬಯೋಪಿಕ್ ಸಹ ತೆರೆಗೆ ಬರ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಶಕೀಲಾ ಅವರ ಸಾವಿನ ಸುದ್ದಿ ಕೂಡ ವೇಗವಾಗಿ ಹರಡಿತ್ತು. ಈ ವಿಚಾರಕ್ಕೆ ಶಕೀಲಾ ಡಿಸ್ಟರ್ಬ್ ಕೂಡ ಆಗಿದ್ರು. ನಾನು ಆರಾಮಾಗಿ ಇದ್ದೀನಿ, ಸುಮ್ಮನೆ ಸುಳ್ಳು ಸುಳ್ಳು ಸುದ್ದಿಯನ್ನು ಹಬ್ಬಿಸಲಾಗ್ತಾ ಇದೆ, ಕಿಡಿಗೇಡಿಗಳು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಒಟ್ಟಾರೆಯಾಗಿ ಹಲವು ಕಷ್ಟಗಳನ್ನು ಅನುಭವಿಸಿದ್ದ ಶಕೀಲಾ ತನ್ನದೇ ನಟನೆ ನಿರ್ಧಾರ ದುಣುವೆಯಿಂದ ತಾನೊಬ್ಬರೇ ಜೀವನ ನಡೆಸ್ತಾ ಇದ್ದಾರೆ. ಎಲ್ಲರ ಮಾತಿಗೂ ಕಮೆಂಟ್ಗಳಿಗೂ ಡೋಂಟ್ ಕೇರ್ ಆಟಿಟ್ಯೂಡ್ ಬೆಳೆಸಿಕೊಂಡಿದ್ದಾರೆ. ಇಲ್ಲಿವರೆಗೂ ಒಬ್ಬ ಗಂಡಸಾಗಿ ದುಡಿದು ಜೀವನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಬಹುದು.